ಇಲ್ಲಿ ದುಡ್ಡು ರಿಲೀಸ್ ಮಾಡೋದು ಮುಖ್ಯ ಅಲ್ಲ, ಅಲ್ಲಿ ಎಷ್ಟರ ಮಟ್ಟಿಗೆ ಎಲೆ ಚಿಕ್ಕ ರೋಗದ ಬಗ್ಗೆ ಈಗ ನಾವು ಅದನ್ನು ತಡಿತಕ್ಕಂಥದ್ದಕ್ಕೆ ಆ ರಿಸರ್ಚ್ನಲ್ಲಿ ಏನಾಗಬೇಕು ಅನ್ನೋದನ್ನ ಕಂಡುಹಿಡಿಯಬೇಕಲ್ಲ, ಅದು ಮುಖ್ಯ. 10 ಕೋಟಿ 20 ಕೋಟಿ ಒಂದು ಇದು ಮಾಡಿ ರಿಸರ್ಚ್ ಸೆಂಟ್ರ್ ಮಾಡಿ ಕೊಡೋದು ಬೇರೆ, ಬಟ್ ಅಲ್ಲಿ ಕಾರ್ಯ ಆಗಬೇಕಲ್ಲ, ಕೆಲಸ ಆಗಬೇಕಲ್ಲ. ಅದು ನಾನು ಒಂದು ತೋಟಕ್ಕೂ ಹೋಗ್ತಾ ಇದ್ದೇನೆ, ಈಗ ಎಲ್ಲ ಚಿಕ್ಕ ರೋಗ ಹರಡಿರ್ತಕ್ಕಂಥ ತೋಟಕ್ಕೂ ಭೇಟಿ ಕೊಡ್ತಾ ಇದ್ದೇನೆ. ನನಗೆ ಬೇಕಾಗಿರೋದು ಇದನ್ನು ಶಾಶ್ವತವಾಗಿ ಪರಿಹರಿಸಬೇಕು ಈ ಕಾಯಿಲೆನ. ಅದಕ್ಕೋಸ್ಕರವಾಗಿ ನಮ್ಮ ಸರ್ಕಾರದಲ್ಲಿ ಇವತ್ತು ಯಾವುದೇ ಇಂಟರ್ನ್ಯಾಷನಲ್ ಲೆವೆಲ್ ಇರ್ಬೋದು, ನಮಗೆ ಈ ಒಂದು ಎಲೆ ಚಿಕ್ಕೆ ರೋಗದಕ್ಕೆ ನಾವು ಅದನ್ನು ನಿಲ್ಲಿಸ್ತಕ್ಕಂಥದ್ದಕ್ಕೆ ಏನು ಕಾರ್ಯಕ್ರಮ ರೂಪಿಸಬೇಕಾಗಿದೆ, ಅದಕ್ಕೆ ಡೆಫಿನೆಟ್ಟಾಗಿ ನಮ್ಮ ಸರ್ಕಾರ ಬಂದರೆ ಅದಕ್ಕೆ ಒಂದು ದೊಡ್ಡ ಮಟ್ಟದ ಆದ್ಯತೆ ಕೊಡ್ತೀವಿ. ಕರ್ನಾಟಕದಲ್ಲಿ ಕಷ್ಟ, ಆಮ್ ಆದ್ಮಿಗೆ ಕರ್ನಾಟಕದಲ್ಲಿ ಲೀಡರ್ಶಿಪ್ ಕೊರತೆ ಇದೆ, ಅದರಿಂದ ಇಲ್ಲಿ ಕಷ್ಟ ಇದೆ. ಮುಂದಿನ ದಿನಗಳು ನೋಡ್ಬೋದು, ಕೆರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಯುವಕರ ಪಡೆ ತಯಾರು ಮಾಡ್ಕೊತಾ ಇದ್ದಾರೆ, ಅದು ಈ ಚುನಾವಣೆಯಲ್ಲಿ ಅದು ಫಲ ಕೊಡೋಕ್ಕೂಡಲ್ಲ ನನ್ನ ಅಭಿಪ್ರಾಯದಲ್ಲಿ. ಇದೇ ರೀತಿ ಮುಂದುವರ್ಕೊಂಡು ಹೋದರೆ ಮುಂದಿನ ದಿನಗಳಲ್ಲಿ ಬೆಳೆ ಬಂದಾನಕ್ಕೆ ಅಷ್ಟು ಲಘುವಾಗಿ ಯಾರನ್ನು ಪರಿಗಣಿಸ್ತಾರೆ, ಯಾರ ಕೈನಲ್ಲೂ ನಾವು ಹೀಗೆ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಯಾರು ದುಡಿಮೆ ಮಾಡ್ತಾರೆ, ಯಾರಿಗೆ ಸಾರ್ವಜನಿಕರ ಸಮಸ್ಯೆಗಳಿಗೆ ಇವತ್ತು ಧ್ವನಿ ಎತ್ತಿ ಕೆಲಸ ಮಾಡ್ತಾರೆ, ಹಂತವಾಗಿ ಬೆಳೀತಕ್ಕಂಥ ಅವಕಾಶಗಳಿದೆ, ಯಾರು ಬೇಕಾದರೂ ಬೆಳಿಬೋದು ನನ್ನ ಅಭಿಪ್ರಾಯದ. ಅದರಿಂದ ನಾನು ಈಗ ಅದ್ರ ಬಗ್ಗೆ ಲಘುವಾಗಿ ಮಾತನಾಡಲ್ಲ, ಆದರೆ ಈ ಚುನಾವಣೆಯಲ್ಲಿ ಅಂಥ ಎಫೆಕ್ಟ್ ಆಗಲ್ಲ.